ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ ಪ್ರಕಾಶ್. ನಾನು ನಿಮ್ಮೆಲ್ಲರಿಗೂ ಒಂದು ಮನೆಮದ್ದನ್ನು ತಿಳಿಸ್ಕೊಡೋಕೆ ಇವತ್ತು ಮುಂದೆ ಬಂದಿದ್ದೀನಿ. ಈ ಋತುವಿನಲ್ಲಿ ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಕೆಮ್ಮು ನೆಗಡಿ ಇದ್ದೇ ಇರುತ್ತದೆ. ಇದು ಒಬ್ಬರಿಂದ ಒಬ್ಬರಿಗೆ ಬೇಗನೆ ಹರಡ್ಬಿಡುತ್ತೆ. ಇದು ಒಂದು ರೀತಿಯ ಅಂಟು ಕಾಯಿಲೆ ಅಂತಲೇ ಹೇಳಬಹುದು. ಇದಕ್ಕಾಗಿ ನಾವು ಮನೆಯಲ್ಲೇ ಸಿಗುವಂತಹ ಕೆಲವು ಪದಾರ್ಥಗಳನ್ನು ಉಪಯೋಗಿಸಿ ಯಾವ ರೀತಿ ಮನೆಮದ್ದು ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು: 2 ವೀಳ್ಯದೆಲೆ, 1 ಸಣ್ಣ ಈರುಳ್ಳಿ, 5 ರಿಂದ 10 ಎಲೆಗಳ ತುಳಸಿ ಎಲೆ, 1 ಕಲ್ಲುಪ್ಪು, ಕಾಳು ಮೆಣಸುಗಳು. ಮಾಡುವ ವಿಧಾನ: 2 ವೀಳ್ಯದೆಲೆಗೆ 1 ಸಣ್ಣ ಈರುಳ್ಳಿ. ಈರುಳ್ಳಿ ಸಿಗದೆ ಹೋದರೆ ನೀವು ದಪ್ಪದಾದ ಈರುಳ್ಳಿಯನ್ನು ಅರ್ಧ ಭಾಗವಾಗಿ ಕಟ್ ಮಾಡ್ಕೊಳ್ಳಿ. 2 ಕಾಳು ಮೆಣಸು, ತುಳಸಿ ಎಲೆ 5 ರಿಂದ 10 ದಳ, 1 ಕಲ್ಲುಪ್ಪು. ಇದನ್ನು ನೀಟಾಗಿ ಮಡಚಿ ಬಾಯಿಯೊಳಗೆ ಹಾಕೋಬೇಕು. ಇದನ್ನು ಚೆನ್ನಾಗಿ ಜಗದು ಅದರಲ್ಲಿ ಬರುವಂಥ ರಸವನ್ನು ನೀಟಾಗಿ ನುಂಗಬೇಕು. ಈ ರೀತಿ ಮಾಡುವುದರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ನೆಗಡಿ ಕೆಮ್ಮು ಕಡಿಮೆ ಆಗ್ತಾ ಹೋಗುತ್ತದೆ. ಇದು ಪೂರ್ಣವಾಗಿ ಗುಣವಾಗಬೇಕಾದರೆ ನಿಮಗೆ 2 ರಿಂದ 3 ದಿನಗಳ ಕಾಲ ಬೇಕಾಗುತ್ತದೆ. ಧನ್ಯವಾದಗಳು.